ನಮೀಗ ಮೊಟ್ಟೆ ವಿಚಾರದಲ್ಲಿ ಕಳಪೆ ಮೊಟ್ಟೆಗಳನ್ನ ಕೊಟ್ಟಿರುವಂತದ್ದು ಪ್ರಕರಣಗಳು ಅವ್ರಿಗೆ ಬರ್ತಾ ಇದ್ದಾವೆ. ನಮ್ಮ ಯಾದಗಿರಿ, ಹಾವೇರಿ, ಮಡಿಕೇರಿ ಈ ಕಡೆಗೆಲ್ಲ ಕೇಳಿ ಬರ್ತಾರೆ. ಹೌದು, ನಾನು ಸುಮಾರು ಇವತ್ತು ಪ್ರಜಾವಾಣಿಯಲ್ಲಿ ನೋಡಿದ್ದೀನಿ. ಈಗಾಗಲೇ ಇದ್ರ ಬಗ್ಗೆ ಕ್ರಮ ತಗೊಳ್ಳೋಕೆ ನಾವು ತಯಾರಿಯನ್ನ ನಡೆಸಿದೀವಿ, ಮತ್ತು ಎಲ್ಲಿ ತಪ್ಪು ಆಗಿದೆ ಅಲ್ಲಿ ಅಧಿಕಾರಿಗಳಿಗೆ ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ. ಯಾರು ಸಪ್ಲೈ ಮಾಡಿದ್ದಾರೆ ಅಂತವ್ರನ್ನೆಲ್ಲ ಬ್ಲಾಕ್ ಲಿಸ್ಟ್ ಗೆ ಹಾಕಬೇಕು, ಮತ್ತು ಅವ್ರನ್ನ ಶಾಶ್ವತವಾಗಿ ಈ ಸಪ್ಲೈ ಲಿಸ್ಟ್ ನಿಂದ ಕೈ ಬಿಡಬೇಕು ಅನ್ನೋದನ್ನ ಆದೇಶ ಈಗಾಗಲೇ ಲಿಖಿತ ರೂಪದಲ್ಲಿ ನಾನು ಕೊಟ್ಟಿದ್ದೀನಿ. ಒಂದು, ಎರಡನೇದು, ಇದೇನು ಡಿಸೆಂಟ್ರಲೈಸ್ ಮಾಡಿದಾಗಿನಿಂದ ಗ್ರಾಮ ಪಂಚಾಯಿತಿ ಮಟ್ಟದಿಂದನೂ ಖರೀದಿ ಆಗ್ತಾ ಇದೆ, ತಾಲೂಕ್ ಪಂಚಾಯಿತಿನೂ ಖರೀದಿ ಆಗ್ತಾ ಇದೆ. ಒಂದು ಕಂಟ್ರೋಲ್ ಇಲ್ಲ. ಈ ಒಂದು ಯಾವುದೇ ಒಂದು ಕಾಳಕಡಿ ಆಗ್ಲಿ, ಯಾವುದೇ ಒಂದು ಎಣ್ಣೆ ಆಗ್ಲಿ, ಯಾವುದೇ ಒಂದು ಎಗ್ ವಿಚಾರ ಆಗ್ಲಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಈ ಇಲಾಖೆಯ ಮುಖ್ಯ ಉದ್ದೇಶ ನಮ್ಮ ಮಕ್ಕಳಿಗೆ ಪೂರಕ ಪೌಷ್ಟಿಕ ಆಹಾರ ಸಿಗಬೇಕು ಅನ್ನುವಂತ ಮುಖ್ಯ ಉದ್ದೇಶ. ಆದ್ರೆ ಆ ಉದ್ದೇಶನೇ ಎಲ್ಲೋ ಒಂಥರ ಎಡುತ್ತಾ ಇದೆ, ಕುಂಟುತ್ತಾ ಇದೆ ಅನ್ನೋದು ನನಗೂ ಗಮನಕ್ಕೆ ಬಂದಿದೆ. ವಿಷಾದ ವ್ಯಕ್ತಪಡಿಸ್ತೀನಿ. ಈಗಾಗಲೇ ನಾನು ಕ್ಯಾಬಿನೆಟ್ಗೆ ಈ ವಿಚಾರವನ್ನ ಮಂಡಿಸ್ಲಿಕ್ಕೆ, ಎಗ್ ವಿಚಾರವನ್ನ ಮಂಡಿಸ್ಲಿಕ್ಕೆ ಈಗಾಗಲೇ ನಾನು ಕಳಿಸಿದ್ದೀನಿ. ಮೋಸ್ಟ್ಲಿ ಈ ಕ್ಯಾಬಿನೆಟ್ನಲ್ಲಿ ಬರ್ಬೋದು, ಇಲ್ಲ ಮುಂದಿನ ಕ್ಯಾಬಿನೆಟ್ನಲ್ಲಿ ಬರ್ಬೋದು. ಬಟ್ ಆದಷ್ಟು ಶೀಘ್ರದಲ್ಲಿ ಈ ಇಲಾಖೆಯನ್ನ ಸಮಗ್ರವಾಗಿ ಮುಖ್ಯವಾಹಿನಿಗೆ ತರಲಿಕ್ಕೆ, ಮತ್ತು ಏನು ಇಲಾಖೆ ಮುಖ್ಯ ಉದ್ದೇಶ ಇದೆ, ಪೌಷ್ಟಿಕ ಆಹಾರ, ಸೊ ಆ ಒಂದು ಮುಖ್ಯ ಉದ್ದೇಶವನ್ನ ಈಡೇರಿಸಲಿಕ್ಕೆ ನಾನು ಸಜ್ಜಾಗ್ತೇನೆ. ಇಲ್ಲ ಬ್ರದರ್, ಇದಕ್ಕೆ ಎಸ್ ಡಿ ಎಂ ಸಿ ಕಮಿಟಿನೂ ಬರಲ್ಲ, ಶಾಲಾ ಮುಖ್ಯೋಪಾಧ್ಯಾಯಕನು ಬರೋದಿಲ್ಲ. ನಮ್ಮದು ಇರೋದು ಇದು ಅಂಗನವಾಡಿ. ಸೊ ಅಂಗನವಾಡಿ ಅಂತಂದ್ರೆ 3 ವರ್ಷದಿಂದ 6 ವರ್ಷದ ಮಕ್ಕಳಿಗೆ ಇದು ಪೌಷ್ಟಿಕಾಂಶ. ಒಂದು ವಾರದಲ್ಲಿ 2 ಬಾರಿ ನಾವು ಎಗ್ಗನ್ನ ಕೊಡ್ತೀವಿ. ಯಾವ ಮಕ್ಕಳು ಎಗ್ ತಿನ್ನೋದಿಲ್ಲ ಅಂತವ್ರಿಗೆ 5 ದಿನ ನಾವು ಕೆನೆ ಭರಿತ ಹಾಲಿನ ಪೌಡರ್ ಅನ್ನ ಕೊಡ್ತೀವಿ. ಇತ್ತೀಚಿನ ದಿನದಲ್ಲಿ ಹಾಲಿನ ಪೌಡರ್ ಕೂಡ 3-4 ತಿಂಗಳಿಂದ ಸಪ್ಲೈ ಬಂದ್ ಆಗಿದೆ. ಕಾರಣಾಂತರದಿಂದ ದುಡ್ಡು 25 ರೂಪಾಯಿ 1 ಕೆಜಿಗೆ ಜಾಸ್ತಿ ಕೊಡಬೇಕು ಅಂತ KMF ದವರು ನಮ್ಗೆ ಲೆಟರ್ ಬರೆದಿದ್ರು, ಅದು ಇಲೆಕ್ಷನ್ಕಿಂತ ಮುಂಚೆ, ನಾನು ಅಧಿಕಾರ ಸ್ವೀಕಾರ ಮಾಡೋಕಿನ ಮುಂಚೆ. ಸೊ ಅದನ್ನ ನಾವು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಳಿಸಿದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕೂಡ, ನಾನು ಹೇಳ್ತೀನಿ ಮತ್ತೊಮ್ಮೆ ತಮಗೆ ಹೇಳ್ತೀನಿ. ಬಟ್ ನಾನು ಯಾವ ರೀತಿ ಮಾಡಬೇಕು ಅಂತ ಇದ್ರೆ, ಡಿಸೆಂಟ್ರಲೈಸ್ ಮಾಡಿ ಎಗ್ನ ಕೊಟ್ಟು ನಾವೀಗ ನೋಡಾಯ್ತು. ಯಾರು ಕೂಡ ಪ್ರಾಮಾಣಿಕವಾಗಿ ಮಕ್ಕಳ ಆರೋಗ್ಯಕ್ಕೆ, ಬಡವರ ಮಕ್ಕಳಿಗೆ ಇದು ಆರೋಗ್ಯದ ದೃಷ್ಟಿಯಿಂದ ಕೊಡ್ತಾ ಇರುವಂತ ಇಲಾಖೆ ಮುಖ್ಯ ಉದ್ದೇಶ ಅಂತ ಮಾಡ್ಲಿಕ್ಕೆ ತಯಾರಿಲ್ಲ. ಸೊ ಅಟ್ ಲೀಸ್ಟ್ ಸೆಂಟ್ರಲೈಸ್ಡ್ ಮಾಡಿ ಟಾಸ್ಕ್ ಫೋರ್ಸ್ ಅನ್ನ ಒಂದು ಮಾಡಿ ಅದನ್ನ ಡಿವಿಜನ್ ವೈಸ್ ಕೊಡೋಣ, ಜಿಲ್ಲಾವಾರು ಕೊಡೋಣ, ಅಥವಾ ನಮ್ಮ ಸರ್ಕಾರದ ಇನ್ನಿತರ ಸಂಸ್ಥೆಗಳಿರ್ತಾವೆ. ಈಗ ಕುಕ್ಕುಟ ಸರ್ಕಾರಿ ಸ್ವಾಮ್ಯದ ಜನತಾ ಬಜಾರ್ ಮೂಲಕ ಸರಬರಾಜು ಮಾಡಬೇಕು ಅಂತ ಪ್ರಸ್ತಾವನೆ ಇತ್ತು. ಸುಮಾರು ಅದೇ ಹೇಳ್ತಾ ಇದ್ದೀನಲ್ಲ, ಸುಮಾರು ಪ್ರಸ್ತಾವನೆಗಳಿದಾವೆ. ಎಲ್ಲಾ ಪ್ರಸ್ತಾವನೆಯನ್ನ ಕೂಲಂಕುಷವಾಗಿ ವಿಚಾರ ಮಾಡಿನೇ ಡಿಸಿಜನ್ ತಗೊಳ್ತೀನಿ, ಸುಮ್ನೆ ಡಿಸಿಜನ್ ತಗೊಳ್ಳೋದಿಲ್ಲ. ನನಗೆ ಇನ್ನೂವರೆಗೂ ಮಾಹಿತಿ ಬಂದಿಲ್ಲ. ಬೆಳಗ್ಗೆಯಿಂದ ನನ್ನ ಡ್ಯೂಟಿ ಇವತ್ತು ಕೌನ್ಸಿಲ್ ನಲ್ಲಿ ಇರೋದ್ರಿಂದ ನಾನು ಸ್ವಲ್ಪ ಬ್ಯುಸಿ ಆಗಿದ್ದೆ. ಸೊ ಈಗ ನೋಡಿ, ನಮ್ಮ ಡೈರೆಕ್ಟರ್ನು ಎಲ್ಲರನ್ನೂ ಈಗ ಕರೆಸ್ಕೊಂಡಿದ್ದೀನಿ. ನಾನು ಇದ್ರ ಬಗ್ಗೆ ಕೂಲಂಕುಷವಾಗಿ ತರಿಸ್ಕೊಳ್ತೀನಿ. ಬಟ್ ಒಂದಂತರೂ ಕ್ಲಿಯರ್, ರಾಮನಗರದಲ್ಲಿ ಇದಾಗಿದೆ, ಮತ್ತೆ ತಾವು ಹೇಳೋ ಹಾಗೆ ಹಾಸನದಲ್ಲಿ ಆಗಿದೆ. ಮೊನ್ನೆ ರಾಮನಗರದಿಂದ ಕೆಲವು ರಿಪೋರ್ಟರ್ಸ್ ನನಗೆ ವಿಡಿಯೋ ಕಳಿಸಿದ್ರು, ಉತ್ತರ ಕರ್ನಾಟಕದಲ್ಲಿ ಆಗಿದೆ. ನಾನೇ MSPTC ಅಂತ ನಾನೇ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಕಾಳು ಕಡಿಯನ್ನ ಯಾವ ರೀತಿ ಇದನ್ ಮಾಡ್ತಾ ಇದಾರಂತೆ ನಾನೇ ನನ್ನ ಕಣ್ಣಾರೆ ನಾನು ನೋಡಿದೀನಿ. ಸೊ ಕೈ ಹುಣ್ಣಿಗೆ ಕನ್ನಡಿ ಅವಶ್ಯಕತೆ ಇಲ್ಲ, ಸೀಯಿಂಗ್ ಈಸ್ ಬಿಲೀವಿಂಗ್. ನಾನೇ ನೋಡಿದೀನಿ ಇಲಾಖೆಯಲ್ಲಿ ಏನೇನ್ ನಡೀತಾ ಇದೆ ಅನ್ನೋದನ್ನ ನೋಡಿದೀನಿ, ಸರಿ ಮಾಡ್ತೀನಿ. ಬ್ರದರ್ ವೆರಿ ರೈಟ್. ನಾನು MSPTCಗೆ ಭೇಟಿ ಕೊಟ್ಟು ಈಗಾಗಲೇ ಒಂದು 20 ದಿನ ಆಗಿರಬಹುದು, ಅವತ್ತನೇ ಬರ್ದಿದ್ದೀನಿ. ಅದನ್ನೇ ಹೇಳೋಕ್ ಹೊರಟಿದ್ದೀನಿ. ಈಗ ನಾನು ಏನಾದ್ರೂ ಕ್ರಮ ತಗೊಂಡಿಲ್ಲ ಅಂತಂದ್ರೆ ವೆರಿ ಅನ್ ಲೈಕ್ ಯುನೋ ಮಂತ್ರಿಗಳಿಗೆ ಇದಿಲ್ಲ ಅಂತ ಹೇಳ್ತೀರಾ. ಕ್ರಮ ಯಾಕೆ ತಗೊಂಡಿಲ್ಲ ಅಂತಂದ್ರೆ ನಾನು ತಿಪ್ಪೆ ಸಾರಿಸುವಂತ ಕೆಲಸ ಉತ್ತರನೂ ಕೊಡಕ್ ಆಗೋದಿಲ್ಲ. ಸೊ ಆದಷ್ಟು ಶೀಘ್ರದಲ್ಲಿ ಕ್ರಮ ತಗೊಂಡಿದ್ದೀನಿ.
ಡೇಟ್ ಇದೊಂದು ಗೊಂದಲ ಬಿಟ್ರೆ ಬರೀ ಏನು ಗೊಂದಲ ಇಲ್ಲ. ಈ ಗವರ್ನೆನ್ಸ್ ರೆಡಿ ಇದೆ, ನಮ್ಮ ಇಲಾಖೆ ರೆಡಿ ಇದೆ, ದುಡ್ಡು ರೆಡಿ ಇದೆ. ಬಜೆಟ್ ನಲ್ಲಿ ಕೂಡ 17,500 ಕೋಟಿ ದುಡ್ಡನ್ನ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಇಟ್ಟಿದ್ದಾರೆ. ಬರೀ ಡೇಟ್ ಅದೊಂದು ಗೊಂದಲ ಬಿಟ್ರೆ ಈವನ್ ಬೆನಿಫಿಷಿಯರಿ ಲಿಸ್ಟ್ ಕೂಡ ನಮ್ಮ ಹತ್ರ ರೆಡಿ ಇದೆ. ಡೇಟ್ ಗೊಂದಲ ಯಾಕೆ ಅಂತಂದ್ರೆ, ಇವತ್ತು ಆಧಾರ್ ಲಿಂಕ್ ಇರುವಂತ ಅಕೌಂಟ್ಗಷ್ಟೇ ಕೊಡೋದ ಅಥವಾ ಆಧಾರ್ ಲಿಂಕ್ ಬಿಟ್ಟು ಬೇರೆ ಅಕೌಂಟ್ಗೆ ಬೆನಿಫಿಷಿಯರಿಗಳು ಕೊಡು ಅಂತಂದ್ರೆ ಅದಕ್ಕೂ ಕೊಡೋದ ಅನ್ನೋದು ಒಂದೇ ಒಂದು ಚರ್ಚೆ ಕ್ಯಾಬಿನೆಟ್ ನಲ್ಲಿದೆ. ಅದ್ ಮುಗಿದ ತಕ್ಷಣ ನಾನು ಸಾಯಂಕಾಲ ತಮ್ಮ ಬ್ರೀಫ್ ಮಾಡಿ. ಎಪಿಎಲ್ ಬಿಪಿಎಲ್ ಕಾರ್ಡ್ ಟ್ಯಾಕ್ಸ್ ಪೇ ಇರಬಾರ್ದು, ಪ್ಲಸ್ ಜಿ ಎಸ್ ಟಿ ಪೇ ಇರಬಾರ್ದು. ಇದು ಒಂದೇ ಮಾನದಂಡ, ಇದನ್ ಬಿಟ್ರೆ ಬೇರೆ ಏನಿಲ್ಲ. ನಿಜ, ತಾವ್ ಹೇಳೋದ್ ನಿಜ. 10 ವರ್ಷದ ಹಿಂದೆ ರಿವೈಸ್ ಆಗಿರುವಂತದ್ದು. ಕಾಳ್ ಕಡಿ ರೇಟ್ನು ಹೆಚ್ಚಾಗಿದೆ, ವೆಜಿಟೇಬಲ್ ರೇಟ್ನು ಹೆಚ್ಚಾಗಿದೆ, ಮೊಟ್ಟೆ ರೇಟ್ನು ಹೆಚ್ಚಾಗಿದೆ. ಖಂಡಿತವಾಗ್ಲೂ ರಿವೈಸ್ ಮಾಡಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಗೆ ಕಳಿಸ್ತೀನಿ. ಆ ಟೈಮ್ದಲ್ಲಿ ನೀವು ಕೂಡ ನನಗೆ ಸಪೋರ್ಟ್ ಮಾಡಿ. ನ್ಯೂಸ್ ಫಸ್ಟ್ ಪ್ರತಿಕ್ಷಣ.